ಹಲೋ ಫ್ರೆಂಡ್ಸ್, ನಮಸ್ಕಾರ. ವೆಲ್ಕಮ್ ಟು ಎಸ್ ಎಸ್ ಟೆಕ್ ಯೂಟ್ಯೂಬ್ ಚಾನಲ್. ಸೊ ಇವತ್ತಿನ ಟಾಪಿಕ್ ಬಂದು ನಿಮಗೆ ಒಂದು ಹೊಸ ಯೂನಿಕ್ ಪ್ರಾಡಕ್ಟ್ ತರ್ತಾರೆ ಅನ್ಬಾಕ್ಸಿಂಗ್ ಮಾಡೋಕ್ಕೆ. ಟೊರೊಂಟೊ ಅವರಿಂದ ಎಸೆನ್ಷಿಯಲ್ ಹ್ಯೂಮಿಡಿಫೈಯರ್. ಓಕೆ, ಸೊ ಇದು ನೋಡ್ತೀನಿ, ಬನ್ನಿ ತೋರಿಸ್ತೀನಿ ಹೆಂಗಿದೆ ಈ ಪ್ರಾಡಕ್ಟು, ಏನಕ್ಕೆ ಉಪಯೋಗ ಆಗುತ್ತೆ ಅಂತ ಬನ್ನಿ ತೋರಿಸ್ತೀನಿ ಫ್ರೆಂಡ್ಸ್. ಓಕೆ, ಸ್ಟಾರ್ಟ್ ಮಾಡೋಣ. ಹಲೋ ಫ್ರೆಂಡ್ಸ್, ನೋಡಿ ಇದೆ ಟೊರೆಂಟೊ ಅವರಿಂದ ಸೊ ಎಸೆನ್ಷಿಯಲ್ ಹುಮಿಡಿಫೈರ್. ಸೊ ಇದು ಮಾಡೆಲ್ ಬಂದು ಟೋರೋ 1109 260 ml ಇದು. ಸೊ ಇದಕ್ಕೇನು ಉಪಯೋಗ ಆಗುತ್ತೆ ನೋಡಿ. ಎಸೆನ್ಷಿಯಲ್ ಹುಮಿಡಿಫೈಯರ್ ಫಾರ್ ಎ ಬೆಟರ್ ಬ್ರೀತಿಂಗ್ ಆ್ಯಂಡ್ ಫಾರ್ ಎ ಮೋರ್ ಕಂಫರ್ಟಬಲ್ ಸ್ಲೀಪ್. ಸೊ ಹುಮಿಡಿಫೈಯರು, ಸೊ ಇದರಲ್ಲಿ ಪ್ಲಸ್ ಅರೋಮಾ diffuser ಇದೆ. ಸೊ ಎರಡು ಥರ ಉಪಯೋಗಿಸಬಹುದು ನೋಡಿ ಫ್ರೆಂಡ್ಸ್. ಇದರಲ್ಲಿ ನಿಮಗೆ ಫ್ಯೂಚರ್ಸ್ ನೋಡಿ, ಫ್ಯೂಚರ್ಸ್ ತೋರಿಸ್ತೀನಿ. ಕೂಲ್ ಮಿಸ್ಟ್, ಅರೋಮಾ ಥೆರಪಿ, ಕ್ವಿಟ್ ಆಪ್ರೇಷನ್, 7 ಕಲರ್ ಲೈಟ್, ನೈಟ್ ಲೈಟ್ ಬರುತ್ತೆ. ಸೊ 7 ಕಲರ್ ಥರ ಬರ್ತಿದ್ದು. ಪ್ಲಸ್ ಅಡ್ಜಸ್ಟಬಲ್ ಮಿಸ್ಟ್ ಲೆವೆಲ್, ಈಸಿ ರಿಫಿಲ್ಲು, ಈಸಿ ಕ್ಲೀನು, ಕಂಫರ್ಟ್ ಡಿಸೈನ್. ಸ್ಪೆಸಿಫಿಕೇಷನ್ ನೋಡಿ ಫ್ರೆಂಡ್ಸ್, ಇಲ್ಲಿ ಸ್ಪೆಸಿಫಿಕೇಷನ್ ಬಂದು ನಿಮಗೆ ವರ್ಕ್ ವೋಲ್ಟೇಜ್ 5 DC 5 ವೋಲ್ಟೇಜು, ಕರೆಂಟ್ 400 mA, ಪವರ್ 2 ವ್ಯಾಟು, ಮತ್ತು ವಾಟರ್ ಟ್ಯಾಂಕ್ 260 ml, ಸ್ಪೇರ್ 335 ml, ಸ್ಪ್ರೇ ಟೈಮಿಂಗ್ 1ಗೆ 6 hours, 2ಗೆ 12 hours. ಪ್ರಾಡಕ್ಟ್ ಸೈಜ್ ನೋಡಿ, ಪ್ರಾಡಕ್ಟ್ ವೆಯ್ಟ್, ಮತ್ತು ಇದು ABS ಸಿಲಿಕಾನ್ ಮೆಟೀರಿಯಲ್ ನೋಡಿ ಫ್ರೆಂಡ್ಸ್. ಸೊ ಇಲ್ಲಿದೆ ಪ್ರೈಸ್ ಬಂದು ನಿಮಗೆ 1219 ಅಂತ ತೋರಿಸ್ತದೆ. ಇದ್ರದ್ದು ಫಸ್ಟ್ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ ಹೆಂಗೆ ವರ್ಕ್ ಆಗುತ್ತೆ ಅಂತ. ಬನ್ನಿ ಫ್ರೆಂಡ್ಸ್. ತೆಗೆದ್ರೆ ಇದರೊಳಗೆ ಈ ಥರ ಬರುತ್ತೆ. ಸೊ ಇದು ತೆಗೆದ್ರೆ ಇದರೊಳಗೆ ಕಾರ್ಡ್ ಕೊಟ್ಟಾನೆ. ಕಾರ್ಡ್ ಬಂದು ವಾರಂಟಿ ಕಾರ್ಡು ಬರ್ತಿರ್ತೀನಿ. ಸೊ ಇದು ಬಂದು ನಂದು ಮ್ಯಾನ್ಯಲ್ ಕೊಟ್ಟಿರ್ತಾನೆ, ಚಿಕ್ಕದ ಮ್ಯಾನ್ಯಲ್ ಇದೆ. ಸೊ ಹಿಂಗೆ ಉಪಯೋಗಿಸೋದಂತ. ಸೊ ಇದು ನೋಡಿ ಫ್ರೆಂಡ್ಸ್, ಹಿಂಗೆ ಉಪಯೋಗಿಸೋದು ಕೊಟ್ಟಂದು ಇದರಲ್ಲಿ ಇನ್ಸ್ಟ್ರಕ್ಷನ್. ಓಕೆ, ಪ್ಲಸ್ ಇದು ತೆಗೆದ್ರೆ ವಾವ್, ಕಲರ್ ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆ ಇದು. ಪ್ಲಸ್ ನೀವು ಇಲ್ಲಿ USB ಚಾರ್ಜ್ ಮಾಡೋಕ್ಕಾಗುತ್ತೆ. ತೆಗೆದು ಒಂದೊಂದು ಪೈಪ್ ಕೊಟ್ಟಿರ್ತಾನೆ. ಪ್ಲಸ್ ಇದೊಳಗಂತ ತೆಗೆದ್ರೆ USB ಕೇಬಲ್ ಕೊಟ್ಟಿರ್ತಾನೆ ಚಾರ್ಜ್ ಮಾಡ್ಕೊಳ್ಳೋಕ್ಕೆ. ಮೆಟೀರಿಯಲ್ ಸಖತ್ತಾಗಿದೆ ಫ್ರೆಂಡ್ಸ್, ಇದು ಸಖತ್ತಾಗಿದೆ. ಪ್ಲಸ್ ವಾಟರ್ ಲೆವೆಲ್ದಿದು. ಪ್ಲಸ್ ಈಗ ಹಾಕ್ಬಿಟ್ಟು ಫಿಲ್ ಮಾಡೋಕ್ಕೆ ಬನ್ನಿ, ಇದರೊಳಗೆ ವಾಟರ್ ಹಾಕ್ಬಿಟ್ಟು ಚಾರ್ಜ್ ಮಾಡಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿ ಕನೆಕ್ಟ್ ಮಾಡಿದ್ದು ನೋಡಿ ಫ್ರೆಂಡ್ಸ್, USB-ದ. ಸೊ ಈಗ ಲ್ಯಾಪ್ಟಾಪ್ ಕನೆಕ್ಟ್ ಮಾಡಿದ್ದೀನಿ. 1 ಮೀಟ್ರ್ ಇದೆ ಇದು ಆ್ಯಕ್ಚುಲಿ. USB ಚಾರ್ಜಿಂಗ್ ಕೇಬಲ್ಲು. ಈಗ ಕನೆಕ್ಟ್ ಮಾಡಿದ್ದು ನೋಡಿ ಫ್ರೆಂಡ್ಸ್. ಸೊ ಲ್ಯಾಪ್ಟಾಪ್ ಕನೆಕ್ಟ್ ಮಾಡಿದ್ದೀನಿ. 1 ಮೀಟ್ರ್ ಇದೆ USB ಕೇಬಲ್ಲು, ತುಂಬ ಚೆನ್ನಾಗಿದೆ, ಲೆಂತ್ ಆಗಿದೆ ನೋಡಿ. 2 ಇದೆ ಇಲ್ಲಿ, ಲೈಟಿಂಗ್ ಮೋಡು ಪ್ಲಸ್ ಇನ್ನೊಂದು ಮೋಡ್ ಇದೆ. ಸೊ ಈಗ ಆನ್ ಮಾಡಿದ್ರೆ ಇಲ್ಲಿ ಓಹೋ ನೋಡಿ ಫ್ರೆಂಡ್ಸ್, ಬಂತು ಲೈಟು ಆನ್ ಆಯಿತು. ಡಿಫ್ರೆಂಟ್ ಇದೆ ಕಲರು. ಸೊ ಈಗ ಇನ್ನೊಂದ್ಸತಿ ಪ್ರೆಸ್ ಮಾಡಿದ್ರೆ ಚೇಂಜ್ ಆಗ್ತಾ ಇಲ್ಲ ನೋಡಿ. ಮೋಡ್ಗಳು ಸಕ್ಕತ್ತಾಗಿ 7 ಕಲರ್ಸ್ ಇದೆ, ರೈನ್ಬೋ ಕಲರು. ಆ್ಯಕ್ಚುಲಿ ಲಿಕ್ವಿಡ್ ಮೋಡಿದ್ದು ನಿಮಗೆ ಅದನ್ನು ಲಿಕ್ವಿಡ್ ಇದೆ, ಅರೋಮಾದು ಪ್ಲಸ್
ಆಮ್ರೋಡು ಡಿಫ್ರೆಂಟ್ ಹಾಕ್ಬಿಟ್ರೆ ಲಿಕ್ವಿಡ್ ಒಳಗೆ ನಿಮಗೆ ಸ್ಪ್ರೇ ಬರ್ತಾ ಇರುತ್ತೆ, ಚೆನ್ನಾಗಿರುತ್ತೆ. ಒಳ್ಳೆ ನೈಟ್ ಸ್ಲೀಪ್ಗೆ ಪ್ಲಸ್ ಏನನ್ನ ಸ್ಮೆಲ್ಗೆ ತುಂಬ ಚೆನ್ನಾಗಿದೆ ಇದು. ಪ್ಲಸ್ ಇದು ಆನ್ ಮಾಡ್ಬಿಟ್ಟು ನೋಡಿ, ಈ ಥರ ಸ್ಪ್ರೇ ಬರುತ್ತೆ ನೋಡಿ ಫ್ರೆಂಡ್ಸ್, ಈ ಥರ ಜೊತೆಗಿಟ್ಟಾಗಿ. ಸೊ ಈ ಥರ ಬಂದರೆ ಆರಾಮಾಗೆ ಸ್ವಲ್ಪ ವಾರ್ಮ್ ಆಗುತ್ತೆ. ಪ್ಲಸ್ ಲಿಕ್ವಿಡು ಇದು ಸ್ಪ್ರೇ ಇದೆಲ್ಲ ಬರುತ್ತೆ, ಕೂಲ್ ಆಗುತ್ತೆ. ಈ ಥರ ಬರುತ್ತೆ ನೋಡಿ ಫ್ರೆಂಡ್ಸ್. ಸೊ ಈ ಮೋಡ್ ಹಾಕ್ಬಿಟ್ರೆ ಮುಗೀತು. ಈ ಥರ ಲಿಕ್ವಿಡ್ ಹಾಕಿದ್ರೆ ಆರಾಮಾಗಿ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಒಳ್ಳೆ ಫುಲ್ಲು ನಿಮಗೆ ಪರ್ಫ್ಯೂಮ್ ಸ್ಮೆಲ್ಗಳೆಲ್ಲ ಬರ್ತಾ ಇರ್ತದೆ. ಈ ಥರ ಹಾಕ್ಬೋದು ನೋಡಿ ಫ್ರೆಂಡ್ಸ್. ಈ ಥರ ತುಂಬ ಚೆನ್ನಾಗಿದೆ ಇದು ಏರೆನ್ಸನ್ಸ್ದು. ಹಿಂಗೆ ಆಫ್ ಮಾಡೋದು, ಪ್ಲಸ್ ಹಿಂಗೆ ಯಾವ ಕಲರ್ ಬೇಕೋ ಆ ಕಲರ್ಗೆ ನೋಡಿ ಫ್ರೆಂಡ್ಸ್, ಈ ಥರ. ಸೊ ನಿಮಗೆ ಕೊಟ್ಟಿರ್ತೀರ ಲಿಂಕು ನೀವು ಅಮೆಝಾನ್ದು ಪ್ಲಸ್ ಫ್ಲಿಪ್ಕಾರ್ಟ್ದು. ಸೊ ಇದೇ ಥರ ಡಿಫ್ರೆಂಟ್ ಬ್ರ್ಯಾಂಡ್ಗಳದ್ದಿದೆ. ಇದು ಬ್ರ್ಯಾಂಡ್ ಸಿಂಪಲ್ ಚೆನ್ನಾಗಿದೆ. ಸೊ ಅದಕ್ಕೆ ಅನ್ಬಾಕ್ಸ್ ಮಾಡೋಣ ಅಂತದೆ ನೋಡಿ ಫ್ರೆಂಡ್ಸ್. ಸ್ಮೆಲ್ ಸಖತ್ತಾಗಿ ಬರ್ತಾ ಇಲ್ಲಿ. ಓಕೆ, ಸೊ ಇದೇ ಥರ ಬೇರೆ ಮಾಡೆಲ್ಗಳಿದೆ. ಸೊ ಈ ಮಾಡಲು ತುಂಬ ಸಿಂಪಲ್ ಆಗಿದೆ, ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಡಿಫ್ರೆಂಟ್ ಕಲರ್ದು ಕಲರ್ ಬರುತ್ತೆ. ಸೊ ನಿಮ್ಮ ಮೇಲೆಲ್ಲ ಇಟ್ಕೋಬೋದು, ಪ್ಲಸ್ ಮನೇಲಿ ಪ್ಲಸ್ ಎಲ್ಲನ ಸೈಡಲ್ಲಿ ಇಕ್ಬೋದು. ಪ್ಲಸ್ ನಿಮ್ಗೆ ಕಾರ್ಗೆ ಬೇಕಾ ಕಾರ್ಗೂ ತೊಗೋಬೋದು. ಚಿಕ್ಕ ಡಿಫ್ರೆಂಟ್ ಮಾಡಲದೆಲ್ಲ ಬರ್ತಾ ಇದು ಹುಮಿಡಿಫೈರ್ದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಸೊ ಅದಕ್ಕೆ ತೋರಿಸೋಣ, ಇದು ಅನ್ಬಾಕ್ಸ್ ಒಳ್ಳೆ ಪ್ರಾಡಕ್ಟ್ ಅಂತ ಅನ್ಬಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ಇಷ್ಟ ಆದರೆ ತೊಗೊಳ್ಳಿ ಫ್ರೆಂಡ್ಸ್. ಸೊ ಏನೇ ಡೌಟ್ ಇದ್ದರೆ ಕಮೆಂಟ್ಸ್ ಕೊಡಿ. ಓಕೆ, ನಮಗೆ ತಿಳ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಒಳ್ಳೆ ಸ್ಮೆಲ್ಲು ಬರುತ್ತೆ. ಈ ಥರ ಲಿಕ್ವಿಡ್ ಹಾಕ್ಬಿಟ್ರೆ ನಿಮಗೆ ಬೇರೆ ಪರ್ಫ್ಯೂಮ್ ಸ್ಮೆಲ್ಲು, ಆ ಸ್ಮೆಲ್ಲು ಆ ಥರದ ಬರುತ್ತೆ. ಲಿಕ್ವಿಡ್ ಸಿಗುತ್ತೆ ನಿಮ್ಮ ಮಾರ್ಕೆಟಲ್ಲಿ ಡಿಫ್ರೆಂಟ್ ಫ್ಲೇವರ್ದೆಲ್ಲ. ಸೊ ಅದ್ರದ್ದು ಕೊಟ್ಟಿರ್ತೀನಿ, ಆ ಫ್ಲೇವರ್ ಹಾಕೋಬೋದು ಅಂತ ಡಿಸ್ಕ್ರಿಪ್ಷನ್ ಹೋಗಿ ಆಯಿತಾ ಫ್ರೆಂಡ್ಸ್. ಸೊ ಅದು ಹಾಕ್ಕೊಂಡು ಲಿಕ್ವಿಡ್ನ ನೀವು ಉಪಯೋಗಿಸ್ಕೋಬೋದು. ಇದನ್ನು ತುಂಬ ಚೆನ್ನಾಗಿದೆ, ಒಳ್ಳೆ ಸ್ಮೆಲ್ಲು ಬರುತ್ತೆ ನಿಮಗೆ. ಏನು ಮನೇಲಿಟ್ರೆ ಅರೋಮಾ ಸ್ಮೆಲ್ಲು ಎಲ್ಲ ಬರುತ್ತೆ ಫ್ರೆಂಡ್ಸ್. ಓಕೆ, ಸೊ ನನಗೆ ತುಂಬ ಚೆನ್ನಾಗಿದೆ, ಕ್ಯೂಟಾಗಿದೆ ಅನಿಸ್ತಿದ್ದು ಈ ಬ್ರ್ಯಾಂಡು. ಇನ್ನು ತುಂಬ ನೈಟ್ ಟೈಮ್ ಇಟ್ಟರೆ ತುಂಬ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಡಿಫ್ರೆಂಟ್ ಕಲರ್ಗೆ ಚೇಂಜ್ ಆಗ್ತಾ ಇರುತ್ತೆ. ಅದು ಸೆಟ್ ಮಾಡಿಬಿಟ್ರೆ ನೋಡಿ ಫ್ರೆಂಡ್ಸ್, ಸ್ಪ್ರೇ ಆಟೋಮೆಟಿಕ್ಕಾಗಿ ಬಂದು ಹೋಗ್ತಾ ಇದೆ. ಓಕೆ ಫ್ರೆಂಡ್ಸ್, ನಿಮಗೆ ಇದು ಮಾಹಿತಿ ಇಷ್ಟ ಇದ್ದರೆ ಕಮೆಂಟ್ ಕೊಡಿ ಫ್ರೆಂಡ್ಸ್. ಹಾಗೂ ಫ್ರೆಂಡ್ಸ್ಗೂ ಫ್ಯಾಮಿಲಿಗೆ ಇನ್ಫಾರ್ಮ್ ಮಾಡಿ ಈ ಥರದೆಲ್ಲ ಉಪಯೋಗಿಸೋಕ್ಕೆ. ಓಕೆ ಫ್ರೆಂಡ್ಸ್, ಥ್ಯಾಂಕ್ಸ್ ಫಾರ್ ವಾಚಿಂಗ್. ಧನ್ಯವಾದಗಳು ಫ್ರೆಂಡ್ಸ್.